2023 ರ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷಕ್ಕೆ ಬಹುಮತ ನೀಡಿ. ನನಗೆ ಬಹುಮತ ನೀಡಿದ್ರೆ ಯಾವುದೇ ಪಕ್ಷದ ಜೊತೆ ನಾನು ಹೋಗಲ್ಲ, ಈ ಕಳ್ಳಕಾಕರ ಜೊತೆ ನಾನು ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಕುಮಾರಸ್ವಾಮಿ ಪ್ರತಿಕ್ರಿಯಿಸಿದ್ದಾರೆ. ನಾನು ಬಿಜೆಪಿ ಕಾಂಗ್ರೆಸ್ ಎರಡೂ ಕಡೆ ಅನುಭವಿಸ್ಬಿಟ್ಟಿದ್ದೀನಿ, ನನಗೆ ಅದರ ಅವಶ್ಯಕತೆ ಇಲ್ಲ, ಬಹುಮತ ನೀಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಲಂಗಸ್ಗೂರು ತಾಲೂಕಿನ ಮುದಗಲ್ನಲ್ಲಿ ಕುಮಾರಸ್ವಾಮಿ ಹೇಳಿಕೆ ಇತ್ತು, ಜೆಡಿಎಸ್ಗೆ ಬಹುಮತ ಕೊಡಿ, ಆಗ ಯಾವ ಪಕ್ಷದ ಜೊತೆಗೂ ಹೋಗೋದು ಬೇಕಾಗಲ್ಲ ಅಂತ ಕುಮಾರಸ್ವಾಮಿ ನೋಡ್ತಿದ್ದಾರೆ. ಈ ಕಳ್ಳಕಾಕರ ಜೊತೆಗೆ ನಾನು ಹೋಗೋದಕ್ಕೆ ಸಾಧ್ಯ ಇಲ್ಲ, ನನಗದರ ಅವಶ್ಯಕತೆ ಇಲ್ಲ, ಬಹುಮತ ನೀಡಿ ಅಂತ ಮನವಿ ಮಾಡಿದ್ದಾರೆ. ಲಿಂಗಸಗೂರು ತಾಲೂಕಿನ ಮುದಗಲ್ನಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆ. ಸರ್ಕಾರ ಕೊಡಿ, ಈ ಕಳ್ಳಕಾಕರ ಜೊತೆ ನಾನು ಯಾವ ಕಾರಣಕ್ಕೂ ಹೋಗೋಕ್ಕೆ ಸಾಧ್ಯ ಇಲ್ಲ. ನಾನು ಎರಡು ಕಡೆ ಅನುಭವಿಸ್ಬಿಟ್ಟಿದ್ದೀನಿ, ಬಿಜೆಪಿ ಜೊತೆನೂ ನೋಡಾಯ್ತು, ಕಾಂಗ್ರೆಸ್ ಜೊತೆನೂ ನೋಡಾಯ್ತು. ನನಗೆ ಅದರ ಅವಶ್ಯಕತೆ ಇಲ್ಲ. ಎಷ್ಟು ವರ್ಷ ಇದ್ರಿ ತಾನೇ, ಏನು ಹೇಳಿ, ಏನೇಳಿ, ಕೊಡಬೇಕಾ ಟಿಕೆಟ್ನ? ಟಿಕೆಟ್ ಕೊಡ್ಬೇಕನ್ನ ಇಲ್ಲೇ ಯಾಕೆ ನೀನು ಹಚ್ಚಿದ್ದೆ? ಯಾವ ಊರು ನಿಮ್ಮದು? ಏ ಇಲ್ಲ ಇಲ್ಲ, ಮಾತಾಡಲಿ ಬಿಡೋಣ, ಒಳ್ಳೆ ಪ್ರಶ್ನೆ ಮಾಡೋಣ, ಬಿಡು ಬಿಡು ಬಿಡು, ಹೇಳಿ ಹೇಳಿ. ಅದೇನು ಯಾರಿಗೆ ಕೊಡಬೇಕು? ನಾನೇನು ಹೇಳ್ತಾ ಇದ್ದೆ, ಯಾರು ಕೊಡ್ತೀವಿ ಅಂತ ಹೇಳೋರೆ? ಸ್ವಲ್ಪ ಕೊಡೋವರಿಗೆ ಸ್ವಲ್ಪ ಸಂಬಂಧವಾಗಿರೋಣ. ನಾನೀಗಾಗಲೇ ಹೇಳಿದ್ದೀನಿ, ಕಾರ್ಯಕರ್ತನ್ನ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ್ನ ಕೇಳಿಲಿ. ಆಸಂದಲ್ ಅವರೇನೋ ಚಾಲೆಂಜ್ ಮಾಡೋನಿಲ್ಲ, ಬಿ ಜೆ ಪಿ ಶಾಸಕ ರೇವಣ್ಣನೋ ರೇವಣ್ಣನ ಕುಟುಂಬದವ್ರನ್ನ ಇಲ್ಲಿ ಅಂತ ಹೇಳಿ ನಾನೀಗಾಗಲೇ ಹೇಳಾಗಿದೆ. ಒಬ್ಬ ಹಾಸನ ತಾಲೂಕಿನಲ್ಲಿ ನನ್ನ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸಾಕು ಆ ವ್ಯಕ್ತಿನ ಸೋಲಿಸ್ಲಿಕ್ಕೆ ಅಂತ ಹೇಳಾಗಿದೆ. ಅದರಿಂದ ನೀವು ಯೋಚನೆ ಮಾಡಬೇಡಿ, ಕಾರ್ಯಕರ್ತನ್ನೇ ಉಳಿಸ್ಕೊಳ್ಳಿ, ಸರ್ಕಾರ ಕೊಡಿ ಕೇಳಿಲಿ. ಹಾಸನದಲ್ಲಿ ಅವರೇನೋ ಚಾಲೆಂಜ್ ಮಾಡೋನಿಲ್ಲ, ಬಿ ಜೆ ಪಿ ಶಾಸಕ ರೇವಣ್ಣನೋ ರೇವಣ್ಣನ ಕುಟುಂಬದವ್ರನ್ನ ಇಲ್ಲಿ ಅಂತ ಹೇಳಿ ನಾನೀಗಾಗಲೇ ಹೇಳಾಗಿದೆ. ಒಬ್ಬ ಹಾಸನ ತಾಲೂಕಿನಲ್ಲಿ ನನ್ನ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸಾಕು ಆ ವ್ಯಕ್ತಿನ ಸೋಲಿಸ್ಲಿಕ್ಕೆ ಅಂತ ಹೇಳಾಗಿದೆ. ಅದರಿಂದ ನೀವು ಯೋಚನೆ ಮಾಡಬೇಡಿ, ಕಾರ್ಯಕರ್ತನ್ನೇ ಉಳಿಸ್ಕೊಳ್ಳಿ, ಸರ್ಕಾರ ಕೊಡಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.